ಡ್ರಗ್ ಅನ್ನುವಂಥದ್ದು ನೀವೇನು ಅಂದ್ಕೊಂಡಿದ್ದೀರಾ ಹಾಗೆ ನಡೀತಾ ಇಲ್ಲ. ಏ ಅವನ ಮಗ ಅಂತ ಗಾಂಜಾ ವ್ಯಸನಿ ನಮ್ಗೆ ಯಾಕೆ ಚಿಂತೆ ಅಂತ? ನಮ್ಮ ಮನೆ ಹತ್ತಿರಕ್ಕೆ ಬರೋದಕ್ಕೆ ಅಥವಾ ನಮ್ಮ ಕಾಲಡಿಗೆ ಬರೋದಕ್ಕೆ ತುಂಬ ದಿನ ತಾಗೋದಿಲ್ಲ. ಆದರೆ ಇವಾಗ ಡ್ರಗ್ ಅಂತ ಹೇಳಿದರೆ ಕೇವಲ ಗಾಂಜಾ ಆಗಿರೋದಿಲ್ಲ, ನಿಮ್ಮ ಕಣ್ಣಿಗೆ ಕಾಣುವಂಥ ಒಂದು ಕಲ್ಲು ಸಕ್ಕರೆಯ ರೀತಿಯಲ್ಲೂ ಇರ್ಬೋದು. ನಾನು ಏನು ಮಾಡಿದೆ, ಸರ್ ಇಲ್ಲಿ ಟಿ ಎಲ್ ಸಿಗುತ್ತೆ ಅಂತ ಒಬ್ಬರ ಹತ್ರ ಕೇಳಿದೆ. ಭಾರತದ ಎರಡು ಸೈಡ್ಗಳಲ್ಲಿ ನಮಗೆ ಎರಡು ವಿಚಿತ್ರವಾದ ಒಂದು ಒಕ್ಕೂಟಗಳಿವೆ. ಮುಂದಿನ ಜೀವನ ತುಂಬ ನರಕವಾಗಿರುತ್ತೆ, ತುಂಬ ಅಂದರೆ ತುಂಬ ನರಕವಾಗಿರುತ್ತೆ, ಆಲೋಚನೆ ಮಾಡಲಿಕ್ಕೂ ಆಗೋದಿಲ್ಲ. ಮಂಥನ, ಸಕಾರಾತ್ಮಕ ಚಿಂತನ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮ ಮುಂದೆ ಕೂತ್ಕೊಂಡಿದ್ದೀನಿ, ಯಾವುದೋ ಒಂದು ವಿಚಾರವನ್ನು ಹೊತ್ತು ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ನಿಮ್ಮ ಮುಂದೆ ಇವತ್ತು ನಾನು ಚರ್ಚೆ ಮಾಡಬೇಕಾದದ್ದು ಅಥವಾ ನಿಮಗೆ ತಿಳಿಸಬೇಕಾದಂತಹ ಒಂದು ವಿಚಾರ ಏನು ಅಂತ ಹೇಳಿದರೆ ಅದು ಮಾದಕ ದ್ರವ್ಯ. ಮಾದಕ ದ್ರವ್ಯ ಅಂತ ಹೇಳಿದ ಕೂಡಲೇ ನಮ್ಮ ತಲೆಗೆ ಅದೆಷ್ಟೋ ಒಂದು ಡ್ರಗ್ನ ವಿಚಾರಗಳು ತಲೆಗೆ ಹೋಗುತ್ತೆ. ಒಂದು ವಸ್ತು, ಅದನ್ನು ನಾನು ಬಾಯಿಯಿಂದನೋ ಅಥವಾ ಮೂಗಿನಿಂದನೋ ಅಥವಾ ಇಂಜೆಕ್ಷನ್ ಮೂಲಕನೋ ಸೇವಿಸಿ ಅದು ಮನುಷ್ಯನ ದೇಹದಲ್ಲಿ ಎಂಟರ್ ಆದಮೇಲೆ ಮನುಷ್ಯನ ರಕ್ತದ ಮೂಲಕ ಮಸ್ತಿಷ್ಕ ಅಂದರೆ ಬ್ರೈನ್ಗೆ ರೀಚ್ ಆದ ಮೇಲೆ ಮನುಷ್ಯನ ವರ್ತನೆಯಲ್ಲಿ ಏನನ್ನು ಬದಲಾವಣೆ ತರುತ್ತೆ ಆ ವಸ್ತುವಿಗೆ ನಾವು ಡ್ರಗ್ ಅಂತ ಹೇಳ್ತೀವಿ. ಆದರೆ ನಮ್ಮ ಸುತ್ತಮುತ್ತಲಿನಲ್ಲಿ ಡ್ರಗ್ಗನ್ನು ಎರಡು ವಿಧದಲ್ಲಿ ವಿಶ್ಲೇಷಿಸಿದ್ದಾರೆ. ಅದು ಹೇಗೆ ಅಂತ ಹೇಳಿದರೆ ಒಂದು ಲೀಗಲ್ ಡ್ರಗ್, ಇನ್ನೊಂದು ಇಲ್ಲೀಗಲ್ ಡ್ರಗ್. ಲೀಗಲ್ ಡ್ರಗ್ ಅಂತ ಹೇಳಿದರೆ ನಮ್ಮ ಸರ್ಕಾರ ಇರಬಹುದು ಅಥವಾ ನಮ್ಮ ರಾಜ್ಯದಲ್ಲಿ ಕೆಲವೊಂದು ವಿಚಾರದಿಂದ ಆಗಿ ಕೆಲವೊಂದು ವಸ್ತುಗಳನ್ನು ನಾವು ಲೀಗಲೈಸ್ ಮಾಡಿದ್ದೇವೆ. ಎಕ್ಸಾಂಪಲ್ ಹೇಳಬೇಕಾದ್ರೆ ಮದ್ಯಪಾನ ಅಂದರೆ ಶರಾಬು ಇರಬಹುದು ಅಥವಾ ಧೂಮ್ರಪಾನ ಅಥವಾ ಟೊಬ್ಯಾಕೋ ಇರ್ಬೋದು ಅಥವಾ ಬಾಯಲ್ಲಿ ಇಡುವಂತಹ ಕೆಲವೊಂದು ಟೊಬ್ಯಾಕೋ ಪ್ರಾಡಕ್ಟ್ಸ್ ಇರ್ಬೋದು. ಸೊ ಜೊತೆಗೆ ಕೆಫೇನ್ ಇರಬಹುದು ಅಥವಾ ಟ್ಯಾಬ್ಲೆಟ್ಸಲ್ಲಿ ಹಾಕುವಂಥ ಕೆಲವೊಂದು ಕಂಟೆಂಟ್ ಇರ್ಬೋದು. ಇದನ್ನೆಲ್ಲ ನಾವು ಲೀಗಲ್ ಡ್ರಗ್ಸ್ನ ಸೈಡಿಗೆ ಕೊಂಡೋಗಿದ್ದೀವಿ. ಇನ್ನೊಂದು ಬಂದುಬಿಟ್ಟು ಇಲ್ಲೀಗಲ್ ಡ್ರಗ್ಸ್, ನಾರ್ಕೋಟಿಕ್ ಡ್ರಗ್ಸ್ ಆ್ಯಂಡ್ ಸೈಕೋಟ್ರೋಪಿ ಸಬ್ಸ್ಟೆನ್ಸಸ್ ಆ್ಯಕ್ಟ್ 1985 ಅಂಡರಲ್ಲಿ ಯಾವುದನ್ನೆಲ್ಲ ಇದು ಒಳ್ಳೆಯದಲ್ಲ ಅಥವಾ ಇದು ವಿರುದ್ಧವಾದದ್ದು, ಸಮಾಜಕ್ಕೆ ವಿರುದ್ಧವಾದದ್ದು ಅಥವಾ ವ್ಯಕ್ತಿಯ ಒಂದು ಜೀವನಕ್ಕೆ ವಿರುದ್ಧವಾದದ್ದು, ಇದರಿಂದ ತುಂಬ ಪ್ರಭಾವ ಬೀರಬಹುದು ಅನ್ನೋ ಒಂದು ಕೆಲವೊಂದು ವಿಚಾರದ ಅಡಿಯಲ್ಲಿ ತಂದದ್ದನ್ನು ನಾವು ಮಾದಕ ವಸ್ತುಗಳು ಅಂತ ಹೇಳ್ತೀವಿ. ಮತ್ತೆ ನಾವು ಇದನ್ನು ವಿಧವಾಗಿ ಮಾಡಿದರೆ ಮಾದಕ ವಸ್ತುಗಳಲ್ಲಿ ಮೂರು ವಿಧ ಇದೆ. ಅದು ಹೇಗೆ ಅಂತ ಹೇಳಿದರೆ, ಒಂದು ನ್ಯಾಚುರಲ್ ಡ್ರಗ್ಸ್, ಇನ್ನೊಂದು ಸೆಮಿ ಸಿಂಥೆಟಿಕ್, ಇನ್ನೊಂದು ಸಿಂಥೆಟಿಕ್. ನ್ಯಾಚುರಲ್ ಡ್ರಗ್ಸ್ ಅಂತ ಹೇಳಿದರೆ ಈ ಭಗವಂತ ಮನುಷ್ಯನ ಜೊತೆಯಲ್ಲಿ ಅದೆಷ್ಟೋ ಜೀವಿಗಳನ್ನು ಸೃಷ್ಟಿ ಮಾಡಿದ್ದಾನೆ, ಹಾಗೆ ಈ ಸಸ್ಯಗಳನ್ನು ಸೃಷ್ಟಿ ಮಾಡಿದ್ದಾನೆ. ಈ ಸಸ್ಯಗಳ ಮುಖಾಂತರ ಅಥವಾ ಯಾವುದೋ ಒಂದು ಪ್ರಾಣಿಯ ಒಂದು ಜನ್ಯ, ಸಸ್ಯಜನ್ಯ ಅಥವಾ ಪ್ರಾಣಿಜನ್ಯ ವಸ್ತುಗಳಿಂದ ನಾವು ಏನು ನೇಚರಲ್ಲಿ ಸಿಗುವ ವಸ್ತುಗಳಿಂದ ಡ್ರಗ್ಗನ್ನು ಮಾಡ್ತೀವಿ ಅಥವಾ ಅಮಲು ಪದಾರ್ಥವನ್ನು ಮಾಡ್ತೀವಿ ಅದನ್ನು ನಾವು ನ್ಯಾಚುರಲ್ ಡ್ರಗ್ಸ್ ಅಂತ ಹೇಳ್ತೀವಿ. ಸೆಮಿ ಸಿಂಥೆಟಿಕಲ್ಲಿ ಹೆಂಗಿರುತ್ತೆ ಅಂತ ಹೇಳಿದರೆ, ಸ್ವಲ್ಪ ನಾವು ನ್ಯಾಚುರಲಿಂದ ತಗೊಳ್ತೀವಿ, ಆಮೇಲೆ ಕೃತಕ ಮಾನವ ನಿರ್ಮಿತ ಕೆಲವೊಂದು ರಾಸಾಯನಿಕ ವಸ್ತುಗಳನ್ನು ಹಾಕಿ, ಕೆಮಿಕಲ್ಸ್ಗಳನ್ನು ಹಾಕಿ ಮಾಡುವಂಥದ್ದು. ಸೊ ಇದನ್ನು ಸೆಮಿ ಸಿಂಥೆಟಿಕ್ ಅಂತ ಹೇಳ್ತೀವಿ. ಸೊ ಮತ್ತೆ ಬರುವಂಥದ್ದು ಯಾವುದು ಅಂತ ಹೇಳಿದರೆ ಸಿಂಥೆಟಿಕ್. ಇದು ಪ್ಯೂರ್ಲಿ ಕ್ಲಿಯರ್ಲಿ ಆಗಿ ಎರಡು ರಾಸಾಯನಿಕ ವಸ್ತುಗಳನ್ನು, ಎರಡು ಕೆಮಿಕಲನ್ನು ಆ್ಯಡ್ ಮಾಡಿದಾಗ ಹುಟ್ಕೊಳ್ಳುವಂತಹ ಡ್ರಗ್ ಇರುತ್ತೆ. ಆದರೆ ಅದರ ವರ್ತನೆಗೆ ಅನುಗುಣವಾಗಿ ಇನ್ನೂ ಮೂರು ರೀತಿಯಲ್ಲಿ ಅದನ್ನು ವಿಂಗಡಿಸ್ತಾರೆ. ಯಾವುದು ಅಂತ ಹೇಳಿದರೆ, ಒಂದು ಬಂದು ಡಿಪ್ರೆಸೆಂಟ್, ಒಂದು ರೀತಿಯ ಮಂದ ರೀತಿಯ ಕೆಲಸವನ್ನು ಮಾಡುವಂಥದ್ದು. ಇನ್ನೊಂದು ಸ್ಟಿಮ್ಯುಲೆಂಟ್, ಯಾವುದು ಅಂತ ಹೇಳಿದರೆ ನನ್ನ ದೇಹದಲ್ಲಿ ಉತ್ತೇಜನವನ್ನು ತರಿಸುವಂಥದ್ದು. ಮೂರನೇದು ಹೆಲ್ಯೂಸಿನೇಷನ್, ಅದು ಯಾವುದು ಅಂತ ಹೇಳಿದರೆ ಕಲ್ಪನಾಲೋಕದಲ್ಲಿ ಇರುವಂಥದ್ದು. ನೀವು ಹೆಚ್ಚಾಗಿ ನೋಡಿರ್ತೀರಿ, ಆ ಮಾದಕ ವ್ಯಸನಿ ಏನಿದ್ದಾನೆ ಅವನು ಅವನ ಕಲ್ಪನಾಲೋಕದಲ್ಲೇ ಇರ್ತಾನೆ. ಏನೋ ಅವನು ಏನನ್ನು ಅಂದ್ಕೊಳ್ತಾನೆ, ಆ ರೀತಿಯ ಒಂದು
ಪ್ರಪಂಚಕ್ಕೆ ಒಗ್ಗಿ ಹೋದವನಾಗಿರ್ತಾನೆ. ಅವನ ಮನೆ ಹತ್ರ ಒಳ್ಳೆ ಸಂಭ್ರಮದ ವಾತಾವರಣ ಇದ್ದರೂ ಅವನಿಗೆ ಏನೂ ಅನಿಸೋದಿಲ್ಲ, ಅಥವಾ ದುಃಖದ ಮಡುವಿನಲ್ಲಿದ್ದರೂ ಅವನಿಗೆ ಏನೂ ಅನ್ನಿಸೋದಿಲ್ಲ. ಈ ಮೂರು ವಿಧದಲ್ಲೂ ಕೂಡ ಡ್ರಗ್ಗನ್ನು ವಿಂಗಡಿಸ್ತಾರೆ. ಕೇಳುವಾಗ ತುಂಬ ವಿಚಿತ್ರ ಆಗ್ತಾ ಇದೆ, ಇವನು ಏನಪ್ಪ ಹೇಳ್ತಾನೆ ಅಂತ ಅನ್ನಿಸ್ತಾ ಇದೆ, ಇದೆಲ್ಲ ನಮ್ಗೆ ಯಾಕೆ ಬೇಕು ಅನ್ನಿಸ್ತಾ ಇದೆ. ಇದ್ರ ಬಗ್ಗೆನೇ ಫ್ರೆಂಡ್ಸ್ ಇವತ್ತು ನಾನು ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಬಂದದ್ದು. ಏನು ಅಂತ ಹೇಳಿದರೆ, ಡ್ರಗ್ ಅನ್ನುವಂಥದ್ದು ನೀವೇನು ಅಂದ್ಕೊಂಡಿದ್ದೀರಾ ಹಾಗೆ ನಡೀತಾ ಇಲ್ಲ. ನನ್ನ ಭಾರತ ಹೇಳಲಿಕ್ಕೆ ತುಂಬ ಒಂದು ಸ್ವಚ್ಛಂದ ದೇಶ, ಹೆಮ್ಮೆ ಪಟ್ಕೊಳ್ಬೇಕಾದ ದೇಶ. ಆದರೆ ಇವಾಗ ಇಂದಿನ ಸ್ಥಿತಿ, ನಾವೆಲ್ಲರೂ ಒಂದಾಗಿ ಬ್ರಿಟಿಷರನ್ನು ನಮ್ಮ ದೇಶದಿಂದ ಹೊರಗಡೆ ಹಾಕಿದ್ವಿ, ಅವರನ್ನು ಓಡಿಸಿ ನಾವು ಗುಲಾಮರಾಗೋದು ಬೇಡ ಅಂತ ಹೇಳಿಬಿಟ್ಟು ಈ ಭಾರತದಲ್ಲಿದ್ವಿ, ಅವರನ್ನು ಓಡಿಸಿದ್ವಿ, ನಾವಿಲ್ಲಿದ್ವಿ. ಆದರೆ ಇವಾಗ ಆಲೋಚನೆ ಮಾಡಿ, ಇವತ್ತಿನ ದಿನಗಳು ಹೇಗಿದೆ? ನಂಬಕ್ಕಾಗ್ತಾ ಇಲ್ಲ. ಯಾಕಂತ ಹೇಳಿದರೆ, ನಾವು ಚಿಕ್ಕದಿರುವಾಗ ದಿನ ಹೇಗಿತ್ತು, ಟೈಮ್ ಹೇಗಿತ್ತು, ಸ್ಪೆಂಡ್ ಮಾಡ್ತಿರುವ ಟೈಮ್ ಹೇಗಿತ್ತು, ವಾತಾವರಣ ಹೇಗಿತ್ತು, ಆ ವಿಚಾರನೇ ಬೇರೆ ಆಗಿದೆ. ಈವಾಗ ನಮ್ಮ ನಂತರದ ತಲೆಮಾರು ಯಾವ ರೀತಿಯಲ್ಲಿ ನಮ್ಮದೇ ಸಮಾಜದಲ್ಲಿ, ನಮ್ಮದೇ ಪರಿಸರದಲ್ಲಿ ಹೇಗೆ ಅವರು ಕಾಂಪಿಟೇಟಿವ್ ಲೈಫಲ್ಲಿ ಹೊಂದಿಕೊಂಡು ಹೋಗ್ತಾ ಇದ್ದಾರೆ, ಎಷ್ಟು ಕಷ್ಟಗಳನ್ನು ಎದುರಿಸ್ತಾ ಇದ್ದಾರೆ, ಅದರಲ್ಲಿ ಈ ಡ್ರಗ್ ಅನ್ನೋದು ಆ್ಯಡ್ ಆಗಿದೆ. ತುಂಬ ಸಿಂಪಲಾಗಿ ಹೇಳ್ತೀನಿ, ನಮಗೆ ಡ್ರಗ್ ಅನ್ನೋದು ನಮ್ಮ ಜೀವನದಲ್ಲಿ ಪ್ರತಿ ಒಂದು ಸ್ಟೆಪ್ಪಲ್ಲಿ ಇನ್ವಾಲ್ವ್ ಆಗ್ತಾ ಇದೆ. ನಾನು ಮಂಗಳೂರು ಬಿಟ್ಟು ಒಂದು ಊರಿಗೆ ಹೋದೆ. ಅಲ್ಲಿ ಹೋಗಬೇಕಾದ್ರೆ ನಾನು ಅಲ್ಲಿ ಹೋಗಿ ಬೆಳಿಗ್ಗೆ ಬಸ್ಸಿಂದ ಇಳಿದ ಕೂಡಲೇ ನನಗೇನೋ ಒಂದು ಸ್ವಲ್ಪ ಟೀ ಕುಡಿಬೇಕು ಅನ್ನಿಸ್ತು. ಟೀ ಕುಡಿಬೇಕು ಅನ್ನಿಸ್ದಾಗ ನಾನು ಏನು ಮಾಡಿದೆ, ಸರ್ ಇಲ್ಲಿ ಟೀ ಎಲ್ಲಿ ಸಿಗುತ್ತೆ ಅಂತ ಒಬ್ಬರ ಹತ್ರ ಕೇಳಿದೆ. ಆವಾಗ ಅವ್ರು ಹೇಳಿದರು, ಸರ್ ಇಲ್ಲಿ ಪಕ್ಕದರಲ್ಲಿ ಒಬ್ಬರು ಟೀ ಮಾಡ್ತಾ ಇದ್ದಾರೆ, ಸಖತ್ ಸರ್, ಎಲ್ಲರೂ ನಮ್ಮ ಊರಿನವರೆಲ್ಲ ಅಲ್ಲೇ ಕುಡಿಯೋದು ಅಂತ ಹೇಳಿದರು. ಸೊ ನನಗೂ ಒಂದು ಆಸೆ ಆಯಿತು, ಏನೋ ಹೊಸ ಊರಿಗೆ ಹೋಗಿದ್ದೀನಿ, ಈ ಊರಿಗೆ ಹೋದಾಗ ಏನೋ ಒಂದು ಸ್ವಲ್ಪ ಖುಷಿಯಾಗುತ್ತೆ, ಅಲ್ಲಿದ್ದು ಟೀ ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡೋಣ ಅಂತ. ಬಟ್ ಅಲ್ಲಿಗೆ ಹೋಗಿ ನೋಡಿದಾಗ ಗೊತ್ತಾಯಿತು ಏನು ಅಂತ ಹೇಳಿದರೆ, ನಿಜವಾಗ್ಲೂ ಸಖತ್ತಿದೆ ಟೀ ಅಂತ. ಸೊ ಮತ್ತೆ ಏನೋ ಒಂದು ಸ್ವಲ್ಪ ಡೌಟ್ ಆಯಿತು, ಈ ಮನುಷ್ಯ ಇಷ್ಟು ಟೀ ಎಲ್ಲರೂ ಮಾಡೋದು ಸುಲಭ, ಚಾ ಹುಡಿ ಹಾಕಿ ಸಕ್ಕರೆ ಹಾಕಿ ಹಾಲು ಹಾಕಿ ಮತ್ತೇನು ಆ್ಯಡ್ ಮಾಡ್ತಾನೆ, ಜಾಸ್ತಿ ಅಂತ ಹೇಳಿದರೆ ಶುಂಠಿ ಏಲಕ್ಕಿ ಅದನ್ನೆಲ್ಲ ಯೂಸ್ ಮಾಡ್ಬೋದು, ಮತ್ತೇನು ಆ್ಯಡ್ ಮಾಡ್ತಾನೆ, ಮತ್ತೆ ಮತ್ತೆ ಕುಡಿಬೇಕು ಅನ್ನಿಸ್ತಾ ಇದೆ. ಜಸ್ಟ್ ಉದಾಹರಣೆಗೋಸ್ಕರ ಹೇಳ್ತಾ ಇದ್ದೀನಿ. ಏನಾಯಿತು ಅಂತ ಹೇಳಿದರೆ, ಅವನೊಂದು ಕಿಟ್ಲಿಯಲ್ಲಿ ಇಟ್ಕೊಂಡು ಬರ್ತಾ ಇದ್ದಾನೆ ಟೀಯನ್ನು, ಅದರಿಂದನೇ ಹಾಕಿ ಕೊಡ್ತಾ ಇದ್ದಾನೆ. ಸೊ ಒಂದಿನ ಏನಾಗತ್ತೆ, ಅಲ್ಲಿ ನಾವು ಕೆಲವೊಂದು ವಿಚಾರಗಳನ್ನು ತಿಳಿದಾಗ, ಆ ಕಿಟ್ಲಿಯ ಮುಚ್ಚಳವನ್ನು ತೆಗೆದಾಗ ಅಡಿಯಲ್ಲಿ ಅಫೀಮ್ ಅನ್ನೋ ಒಂದು ಪದಾರ್ಥವನ್ನು ಅಂಟಿಸಿಡ್ತಾನೆ. ಅದೇನಾಗತ್ತೆ, ಬಿಸಿ ಟೀ ಇದೆ ಅದು ಅದರ ನೀರಾವಿ ಮೇಲೆ ಹೋದಾಗ ಆ ಅಫೀಮಿಗೆ ತಾಗಿ ಒಂದೊಂದೇ ಡ್ರಾಪ್ ಅಫೀಮ್ ಬೀಳುತ್ತೆ. ಇಲ್ಲಿ ಆ ಚಹಾ ಮಾರುವವನ ಒಂದು ವಿಚಾರ ಏನಿದೆ ಅಂತ ಹೇಳಿದರೆ, ನಿಮ್ಮನ್ನು ಡ್ರಗ್ಗಿಸ್ಟ್ ಮಾಡುವುದಲ್ಲ, ಅಥವಾ ಊರನ್ನೆಲ್ಲ ಡ್ರಗ್ಗಿಸ್ಟ್ ಮಾಡೋಣ ಅನ್ನೋದು ಅವನ ತಲೆಯಲ್ಲೇ ಇಲ್ಲ. ಅವನಿಗೇನಂತ ಹೇಳಿದರೆ, ವ್ಯಾಪಾರ ಆದರೆ ಆಯಿತು. ಸೊ ಹೀಗೇ, ಇದೊಂದು ಚಿಕ್ಕ ಉದಾಹರಣೆ ಅಷ್ಟೇ. ಹೀಗೇ ನಮ್ಮ ಪ್ರತಿ ದಿನದ ಆಹಾರದಲ್ಲಿ ಅದೆಷ್ಟೋ ಡ್ರಗ್ಗಳು ನಮ್ಮಲ್ಲಿ ಬರ್ತಾ ಇದೆ, ಬಂದು ನಮ್ಮ ದೇಹದ ಬೆಳವಣಿಗೆಯನ್ನು ಬೇಗ ಬೇಗ ಮಾಡ್ತಾ ಇದೆ. ಅದು ಬೇಕು, ಇದು ಬೇಕು, ನಮ್ಮ ಬದಲಾವಣೆ, ನಮ್ಮ ದೇಹದ ಬದಲಾವಣೆ ನಮ್ಮ ಮನಸ್ಸಿನ ಬದಲಾವಣೆಗಿಂತಲೂ ವೇಗವಾಗಿ ಬೆಳವಣಿಗೆ ಆಗ್ತಾ ಇದೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಮಗೆ ಯಾವುದನ್ನು ಒಂದು ತೀರ್ಮಾನದ ಹಂತಕ್ಕೆ ತಂದು ಕೊಂಡೋಗುವಂತಹ ವಿಚಾರಗಳು ಬರ್ತಾ ಇಲ್ಲ, ಸ್ಟ್ರೆಸ್ಫುಲ್ ಆಗಿನೇ ಜೀವನ ಇರುತ್ತೆ. ಸೊ ಡ್ರಗ್ ಅನ್ನುವಂಥದ್ದು ಎಲ್ಲ ವಿಚಾರಗಳಲ್ಲಿ ಒಗ್ಗಿ ಹೋಗ್ತಾ ಇದೆ. ಇಲ್ಲಿ ಯಾಕೆ ನಾವು ಒಂದು ಮಾದಕ ವಸ್ತುವಿನ ವಿರುದ್ಧವಾಗಿ ಹೋರಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಮುಂದಿನ ಪೀಳಿಗೆಗೆ ನಮಗಿಂತಲೂ ಜಾಸ್ತಿ, ಇನ್ನೂ ಜಾಸ್ತಿ ಒಂದು ತುಂಬ ಸಂಘರ್ಷದ ದಿನಗಳನ್ನು ನೋಡಬೇಕಾಗತ್ತೆ.
ನಮ್ಮ ಭಾರತದ ಸುತ್ತ ಆವಾಗಲೇ ಹೇಳಿದಂಗೆ ಭಾರತ ಸ್ವಚ್ಛಂದ ದೇಶ ಆದರೆ ಭಾರತದ ಎರಡು ಸೈಡ್ಗಳಲ್ಲಿ ನಮಗೆ ಎರಡು ವಿಚಿತ್ರವಾದ ಒಂದು ಒಕ್ಕೂಟಗಳಿವೆ ಒಂದು ಗೋಲ್ಡನ್ ಕ್ರೆಸೆಂಟ್ ಅಂತ ಇನ್ನೊಂದು ಗೋಲ್ಡನ್ ಟ್ರಯಾಂಗಲ್ ಅಂತ ಗೋಲ್ಡನ್ ಕ್ರೆಸೆಂಟ್ ಅಂತ ಹೇಳಿದರೆ ಬಂಗಾರದ ಚಂದ್ರ ಅಂತ ಈ ಬಂಗಾರದ ಚಂದ್ರದಲ್ಲಿ ಮೂರು ದೇಶಗಳು ಒಗ್ಗೂಡಿವೆ ಅದು ಯಾವುದು ಅಂತ ಹೇಳಿದರೆ ಪಾಕಿಸ್ತಾನ ಇರಾನ್ ಅಫ್ಘಾನಿಸ್ತಾನ ಇದೇನು ಮಾಡ್ತಾ ಇದೆ ಅಂತ ಹೇಳಿದರೆ ನಾನು ಆವಾಗಲೇ ಹೇಳಿದಂಗೆ ಈ ನೈಸರ್ಗಿಕವಾಗಿ ಸಿಗುವಂತಹ ಡ್ರಗ್ಸ್ ಏನಿದೆ ಅಫೀಮ್ ಇರ್ಬೋದು ಗಾಂಜಾ ಇರ್ಬೋದು ಚರಸ್ ಇರ್ಬೋದು ಇದನ್ನೆಲ್ಲ ಅಲ್ಲಿ ಯಥೇಚ್ಛವಾಗಿ ಬೆಳೀತಾ ಇದ್ದಾರೆ ಅದನ್ನು ಭಾರತದ ಯಾವುದೇ ಒಂದು ನಮ್ಮ ವೀಕ್ ಪಾಯಿಂಟ್ ಇರುವ ಪ್ಲೇಸಿಂದ ಭಾರತಕ್ಕೆ ಪಂಪ್ ಮಾಡ್ತಾ ಇದ್ದಾರೆ ಇಲ್ಲಿ ನಾನು ಹೇಳ್ತಾ ಇಲ್ಲ ಭಾರತದಲ್ಲಿ ಇದನ್ನು ಬೆಳೆಯೋದೇ ಇಲ್ಲ ಅಂತ ಬೆಳೀತಾ ಇದ್ದಾರೆ ಆದರೆ ಇಲ್ಲಿ ನಿಷೇಧ ಇದೆ ಮಾತಾಡಿದರೆ ನಾವು ಹೇಳ್ತೀವಿ ಅದಕ್ಕೆ ಒಂದು ಸರ್ಟಿಫಿಕೇಟ್ ತಗೊಂಡು ಅದರ ಬಗ್ಗೆ ನಾವು ಏನೋ ಮಾಡಿ ವೈದ್ಯಕೀಯ ವಿಚಾರಕ್ಕೋಸ್ಕರ ಮಾತ್ರ ನಾವು ಬೆಳವಣಿಗೆ ಮಾಡ್ತಾ ಇದ್ದೀವಿ ಅಂತ ಆದರೆ ಸರ್ಕಾರ ಪೊಲೀಸು ಅಥವಾ ಸಂಬಂಧಪಟ್ಟ ಇಲಾಖೆಗಳ ಕಣ್ಣು ತಪ್ಪಿಸಿ ಅದೆಷ್ಟೋ ಜನ ಈ ನೈಸರ್ಗಿಕವಾದ ಮಾದಕ ವಸ್ತುಗಳನ್ನು ನಮ್ಮಲ್ಲೂ ಬೆಳೀತಾ ಇದ್ದಾರೆ ಆದರೆ ಇದಕ್ಕಿಂತ ಜಾಸ್ತಿ ಹೊರದೇಶದಿಂದ ಅಂದರೆ ಗೋಲ್ಡನ್ ಕ್ರೆಸೆಂಟಿಂದ ನಮ್ಮ ಭಾರತಕ್ಕೆ ಅದೆಷ್ಟೋ ಮಾದಕವಾದ ವಸ್ತುಗಳು ಬರ್ತಾ ಇದೆ ಈ ಕಡೆ ಗೋಲ್ಡನ್ ಟ್ರಯಾಂಗಲ್ ಲಾವೋಸ್ ಬರ್ಮಾ ಮಯನ್ಮಾರ್ ಇಲ್ಲಿ ಆ ದೇಶಗಳಿಗೆ ಹೇಗೆ ಅಂತ ಹೇಳಿದರೆ ಫಾರಿನರ್ಸ್ ಅಂದರೆ ವಿದೇಶಿಗರು ಬಂದರೆ ಮಾತ್ರ ಅವರಿಗೆ ಅವ್ರದ್ದು ಒಂದು ದಿನದ ಊಟನ ಅಥವಾ ದೇಶ ನಡೆಸುವಂತಹ ಸಂಪತ್ತ ಸಿಗುವಂಥದ್ದು ಆದರೆ ಅಲ್ಲಿ ವಿದೇಶಿಗರನ್ನು ಆಕರ್ಷಣೆ ಮಾಡಬೇಕು ಅಂತ ಹೇಳಿದಾಗ ನಾವು ಏನು ಮಾಡೋಣ ಅವರಿಗೆ ಡ್ರಗ್ ಬೇಕಾಗತ್ತೆ ಅಥವಾ ಬೇರೆ ಇನ್ಯಾವುದೋ ವಿಚಾರಗಳು ಬೇಕಾಗತ್ತೆ ಹಾಗಾಗಿ ಇದೇನು ಮಾಡ್ತಾರೆ ಅಂತ ಹೇಳಿದರೆ ಅಲ್ಲಿ ಸೆಮಿ ಸಿಂಥೆಟಿಕ್ ಮತ್ತು ಸಿಂಥೆಟಿಕ್ ಡ್ರಗ್ಸ್ ಇತ್ತೀಚೆಗೆ ನೀವು ಮಂಗಳೂರಲ್ಲಿ ಆಗೋ ಬದಲಾವಣೆಯನ್ನೇ ನೋಡ್ಬೋದು ಮೊದಲೆಲ್ಲ ನೀವು ಹಳಬರಿಗೆ ಒಮ್ಮೆ ಹೇಳಿ ಅವನ ಹತ್ರ ಗಾಂಜಾ ಸಿಕ್ತು ಅಂತೆ ಅವನನ್ನು ಮತ್ತೆ ರಕ್ಕಸನ ರೀತಿಯಲ್ಲಿ ನೋಡ್ತಾರೆ ಯಾವುದೋ ಒಂದು ವಿಲನ್ ಥರ ನೋಡ್ತಾರೆ ಆದರೆ ಇವಾಗ ಡ್ರಗ್ ಅಂತ ಹೇಳಿದರೆ ಕೇವಲ ಗಾಂಜಾ ಆಗಿರೋದಿಲ್ಲ ನಿಮ್ಮ ಕಣ್ಣಿಗೆ ಕಾಣುವಂಥ ಒಂದು ಕಲ್ಲು ಸಕ್ಕರೆಯ ರೀತಿಯಲ್ಲೂ ಇರ್ಬೋದು ಪೇಪರ್ನ ರೀತಿಯಲ್ಲೂ ಇರ್ಬೋದು ಸೊ ಇವಾಗ ಪ್ರಸ್ತುತವಾಗಿ ನಮ್ಮ ಮಂಗಳೂರನ್ನು ಮಾತ್ರ ನಾನು ಒಂದು ಅನಲೈಸ್ ಮಾಡಿ ಹೇಳ್ತಾ ಇದ್ದೀನಿ ಜಾಸ್ತಿಯಾಗಿ ಸಿಗ್ತಾ ಇರುವ MDMA ಇರ್ಬೋದು ಅಥವಾ LSD ಇರ್ಬೋದು ಇದೆಲ್ಲ ಬರೋದು ಲಾವೋಸ್ ಬರ್ಮಾ ಅಥವಾ ಮಯನ್ಮಾರ್ ಅಂದರೆ ಗೋಲ್ಡನ್ ಟ್ರಯಾಂಗಲಿಂದ ಹೇಗೆ ನಮ್ಮ ಭಾರತಕ್ಕೆ ಬರ್ತಾ ಇದೆ ಅದು ನನಗೆ ಗೊತ್ತಿಲ್ಲ ಇದರ ಬಗ್ಗೆ ಆಲೋಚನೆ ಮಾಡಬೇಕಾದದ್ದು ನಾವು ಹೇಳ್ತಾ ಇದ್ವಿ ಕೊರೋನಾ ಚೀನಾದಲ್ಲಿ ಇರಬೇಕಾದ್ರೆ ಅದಲ್ಲಿದೆ ನನ್ನ ಮನೆಯಲ್ಲಿಲ್ಲ ಅಂತ ಬಟ್ ಇವಾಗ ಗಾಂಜಾ ಅಥವಾ ಉಳಿದ ಡ್ರಗ್ನ ವಿಚಾರದಲ್ಲೂ ನಾವು ಹಾಗೆ ಮಾಡ್ತಿದ್ವಿ ಏ ಅವನ ಮಗ ಅಂತೆ ಗಾಂಜಾ ವ್ಯಸನಿ ನಮ್ಗೆ ಯಾಕೆ ಚಿಂತೆ ಅಂತ ನಮ್ಮ ಮನೆ ಹತ್ತಿರಕ್ಕೆ ಬರೋದಕ್ಕೆ ಅಥವಾ ನಮ್ಮ ಕಾಲಡಿಗೆ ಬರೋದಕ್ಕೆ ತುಂಬ ದಿನ ತಾಗೋದಿಲ್ಲ ಆಲೋಚನೆ ಮಾಡಿ ತುಂಬ ಕಷ್ಟದ ದಿನಗಳನ್ನು ನಾವು ನೋಡಬೇಕಾಗತ್ತೆ ಭಯೋತ್ಪಾದನೆ ಅಂತ ಹೇಳಿದ ಕೂಡಲೇ ನಮ್ಗೆ ನೆನಪಾಗೋದು ಬಂದೂಕು ಅಥವಾ ಬಾಂಬು ವಿಚಿತ್ರವಾದ ಒಂದು ಚಿತ್ರಣ ಭಯೋತ್ಪಾದನೆ ಅಂತ ಹೇಳಿದರೆ ಬಾಂಬೆ ಹಿಡ್ಕೊಂಡಿರಬೇಕಂತ ಇಲ್ಲ ಬಂದೂಕೇ ಹಿಡ್ಕೊಂಡಿರಬೇಕು ಅಂತ ಇಲ್ಲ ಅದರ ಜೊತೆಗೆ ಇವಾಗ ಬಯೋಟೆರರಿಸಮ್ ಆಗ್ತಾ ಇದೆ ಅಂದರೆ ಆಹಾರದ ವಸ್ತುಗಳಲ್ಲಿ ಏನಾದರೂ ಒಂದು ಹಾಕಿಕೊಡುವಂಥದ್ದು ಇಲ್ಲ ಜನರಿಗೆ ರೋಗ ಬರಲಿ ಅಂತ ಏನೋ ಒಂದು ವೈರಾಣುವನ್ನು ಬಿಡುವಂಥದ್ದು ಇದು ಬಯೋಟೆರರಿಸಮ್ ಸೈಬರ್ ಟೆರರಿಸಮ್ ಆಗ್ತಾ ಇದೆ ನಿಮ್ಮ ಮೊಬೈಲಲ್ಲಿರುವ ಡಾಟಾಗಳನ್ನು ನಿಮಗೆ ತಿಳಿಯದಂತೆ ತೆಗೆಯುವಂಥದ್ದು ನಿಮಗೆ ಯಾವುದೋ ಒಂದು ಫೇಕ್ ಲಿಂಕನ್ನು ಕಳಿಸಿ ಇದನ್ನು ಒತ್ತಿ ಇಷ್ಟು ಲಕ್ಷ ಸಿಗತ್ತೆ ನೀವು ಒತ್ತಿದ ಕೂಡಲೇ ನಿಮ್ಮ ಮೊಬೈಲಲ್ಲಿರುವ ಎಷ್ಟೋ ಡಾಟಾಗಳು ಅದಕ್ಕೆ ಹೋಗುವಂಥದ್ದು ಅಥವಾ ಈ ದೇಶದ ಕೆಲವೊಂದು ಮಾಹಿತಿ ಇನ್ನೊಂದು ದೇಶಕ್ಕೆ ಹೋಗುವಂಥದ್ದು ಇಂಥದ್ದಾಗ್ತಾ ಇದೆ ಹಾಗೆಯೇ ಮಾದಕ ವಸ್ತುಗಳ ವಿಚಾರದಲ್ಲಿ ಹೇಳಬೇಕಾದ್ರೆ ನಾರ್ಕೋ ಟೆರರಿಸಮ್ ಆಗ್ತಾ ಇದೆ ಇದರ ವಿಚಾರ ಹೇಗಿದೆ ಅಂತ ಹೇಳಿದರೆ ಇವತ್ತು ನಾಳೆ ನಮ್ಮ ಯುವ ಜನಾಂಗವನ್ನು ಮುಗಿಸಿಬಿಡಬೇಕು ಅಂತ ಇಲ್ಲ 2050 ಅಥವಾ ಅದಕ್ಕಿಂತ ನಂತರ ಕೆಲವೊಂದು ಮಾದಕ ವಸ್ತುವಿನ ಚಟಕ್ಕೆ ಬಲಿಯಾಗಿಸಿ
ನಮ್ಮ ಯುವಶಕ್ತಿಯನ್ನು ಅಲ್ಲಿಗೆ ನಿರ್ನಾಮ ಮಾಡುವಂಥದ್ದು. ಯಾಕಂತ ಹೇಳಿದರೆ, ಒಂದು ದೇಶದಲ್ಲಿ ಯುವಶಕ್ತಿ ಅನ್ನೋದು ಇಲ್ಲ ಅಂತ ಹೇಳಿದರೆ, ಹೊರ ದೇಶ ಇರ್ಬೋದು ಅಥವಾ ವೈರಿ ರಾಷ್ಟ್ರ ಇರ್ಬೋದು, ಯಾರ ಜೊತೆ ಯುದ್ಧ ಮಾಡೋದು? ಇಲ್ಲಿ ಮುದುಕರು ಬಿದ್ದಿರ್ತಾರೆ ಅವ್ರ ಮುಂದೆ, ಸಾಧ್ಯ ಇಲ್ಲ ತಾನೇ? ಸೊ ಇದೆಲ್ಲ ದೂರದೃಷ್ಟಿಯ ಯೋಜನೆ, ದುರಾದೃಷ್ಟಿಯ ಯೋಜನೆ. ಅರ್ಥ ಮಾಡ್ಕೊಳ್ಳಿ, ನನ್ನ ಮಗ ಅದರಲ್ಲಿಲ್ಲ, ಖುಷಿಯ ವಿಚಾರ, ಒಪ್ಕೊಳ್ಳೋಣ. ಆದರೆ 2-3 or 10 ಬಾರಿ ಅವನನ್ನು ಅವಲೋಕಿಸಿ, ನಿಜವಾಗೂ ಇಲ್ವಾ? ಇಲ್ಲಿ ನಾನು ಹೇಳ್ತಾ ಇಲ್ಲ ನೀವು ಬಾರಿಗೆ ಹೋಗಬೇಡಿ, ಪಬ್ಬಿಗೆ ಹೋಗಬೇಡಿ, ಕ್ಲಬ್ಬಿಗೆ ಹೋಗಬೇಡಿ ಅಥವಾ ಯಾವುದು ಪಾರ್ಟಿಗೆ ಹೋಗಬೇಡಿ ಅಂತ. ಯಾಕಂತ ಹೇಳಿದರೆ, ಅವರವರ ಜೀವನ ಅವರವರ ಆಯ್ಕೆ. ಆದರೆ ನಾವು ಯಾವ ವಸ್ತುವನ್ನು ಕನ್ಸ್ಯೂಮ್ ಮಾಡ್ತೀವಿ, ಯಾವ ವಸ್ತುವಿನ ಜೊತೆ ನಾವು ದಿನದ ಟೈಮನ್ನು ಸ್ಪೆಂಡ್ ಮಾಡ್ತೀವಿ, ಇದರ ಬಗ್ಗೆ ನಿಮಗೆ ಅವೇರ್ನೆಸ್ ಅನ್ನೋದು ಇರಲೇಬೇಕು, ಮಾಹಿತಿ ಇರಬೇಕು, ಅದರ ಬಗ್ಗೆ ನೀವು ಆಲೋಚನೆ ಮಾಡಬೇಕು. ಇದರಿಂದ ಇವಾಗ ನಾನು ಸೇವನೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದರೆ, ಇದರಿಂದ ಹೊರಗಡೆ ದುಷ್ಪರಿಣಾಮಗಳು ಏನಿದೆ ಇದರ ಬಗ್ಗೆ ನಿಮಗೆ ಮಾಹಿತಿ ಇರಬೇಕು. ಹೇಳಲಿಕ್ಕೆ ನಾನು ಸುಲಭದಲ್ಲಿ ಹೇಳ್ಬೋದು ಏನು ಅಂತ ಹೇಳಿದರೆ, ಮಾದಕ ವಸ್ತುವಿನ ದುಷ್ಪರಿಣಾಮಗಳು ಏನು? ಒಬ್ಬ ಯುವಕ ಅವನ ಮೇಲೆ NDPS ಆ್ಯಕ್ಟ್ ಆದರೆ ಮುಂದಿನ ಜೀವನ ತುಂಬ ಕಷ್ಟ ಆಗುತ್ತೆ. ಕೇವಲ ಅವನ ಹೆಸರು ಮಾತ್ರ ಹಾಳಾಗೋದಿಲ್ಲ, ಮನೆಯವರು, ತಂದೆ ತಾಯಿ, ಕುಟುಂಬ, ಏರಿಯಾ, ರಾಜ್ಯ, ದೇಶ ಎಲ್ಲವೂ ಹಾಳಾಗ್ತಾ ಹೋಗುತ್ತೆ. ಯಾವುದೇ ಒಂದು ಚಿಂತನೆ ಇರೋದಿಲ್ಲ ಅದರಲ್ಲಿ. ಒಬ್ಬ ವ್ಯಸನಿಯಿಂದ ಇಷ್ಟೆಲ್ಲ ಆಗಬೇಕಾದ್ರೆ ನೀವು ಆಲೋಚನೆ ಮಾಡಿ. ತುಂಬ ಹೆಮ್ಮೆಯಿಂದ ನಾವು ಯಾವತ್ತೂ ಹೇಳ್ಕೊಳ್ತೀವಿ, ಇಲ್ಲಪ್ಪ ನನ್ನ ಮಗ ಅದರಲ್ಲಿಲ್ಲ, ನನ್ನ ಮಗಳು ಅದರಲ್ಲಿಲ್ಲ. ನಾನು ಹೇಳ್ತಾ ಇಲ್ಲ ಅವ್ರು ಇರದಿದ್ದರೆ ಅದೆಷ್ಟೋ ಒಳ್ಳೆಯದು, ಆದರೆ ಇದ್ದರೆ ಮುಂದಿನ ಜೀವನ ತುಂಬ ನರಕವಾಗಿರುತ್ತೆ, ತುಂಬ ಅಂದರೆ ತುಂಬ ನರಕವಾಗಿರುತ್ತೆ, ಆಲೋಚನೆ ಮಾಡಲಿಕ್ಕೂ ಆಗೋದಿಲ್ಲ. ಮಂಥನ, ಸಕಾರಾತ್ಮಕ ಚಿಂತನಾ.